ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್. ಇವತ್ತಿನ ಸಬ್ಜೆಕ್ಟು ಈ ಶಟಲ್ ಡ್ಯಾಮೇಜು ಅನ್ನೋದು ಆಗ್ತಾ ಇರುತ್ತೆ ಪವರ್ ಲೂಮಲ್ಲಿ. ಈ ಟಾಪಲ್ಲಾಗಲಿ ಅಥವಾ ಈ ರೀತಿ ಸೈಡಲ್ಲಾಗಲಿ ಡ್ಯಾಮೇಜ್ ಆಗ್ತಾ ಇರುತ್ತೆ ಶಟಲ್ಲು. ನನ್ನ ಲೂಮಲ್ಲಿ ಇದು ಫ್ರೆಶ್ ಆಗಿ ಡ್ಯಾಮೇಜ್ ಆಗಿಲ್ಲ, ಸ್ವಲ್ಪ ಹಿಂದೆ ಯಾವಾಗ ಇದು ಸ್ವಲ್ಪ ಡ್ಯಾಮೇಜ್ ಆಗಿರುತ್ತೆ, ಅದು ಇಲ್ಲಿ ಮಾರ್ಕ್ ಕಾಣಿಸ್ತಿರುತ್ತೆ ನಿಮಗೆ. ಫ್ರೆಶ್ ಡ್ಯಾಮೇಜ್ ಆದರೆ ವೈಟ್ ಕಲರಲ್ಲಿ ಜಾಸ್ತಿ ಕಾಣಿಸ್ತಿರುತ್ತೆ ಇಲ್ಲಿ ಈ ಶಟಲ್ ಟಾಪಲ್ಲಿ. ಇದಕ್ಕೆ ರೀಸನ್ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಲೆಟ್ಸ್ ಸ್ಟಾರ್ಟ್ ದ ವಿಡಿಯೋ. ಇದಕ್ಕೆ ಫಸ್ಟ್ ರೀಸನ್ ಏನಪ್ಪ ಅಂದರೆ, ಇದು ಅಚ್ಚು ಫ್ರೇಮು ಬ್ಯಾಕ್ ಸೈಡ್ದು ಡೌನ್ ವಾರ್ಡಲ್ಲಿದೆ. ಆ ಡೌನ್ ವಾರ್ಡಲ್ಲಿರೋದು ನಮಗೆ ಈ ಸಿಲೆ ಮೇಲೆ ಫುಲ್ಲು ಫ್ಲ್ಯಾಟಾಗಿ ಡೌನ್ ವಾರ್ಡಲ್ಲೇ ಫುಲ್ ಲಾಸ್ಟಲ್ಲಿ ಇರಬೇಕಾಗುತ್ತೆ. ಅದಿಲ್ಲ ಅಂದರೆ ಸ್ವಲ್ಪ ಮೇಲಕ್ಕಿದ್ರೂ ಶಟಲ್ಲು ಅನ್ನೋದು ಸ್ವಲ್ಪ ಈ ರೀತಿ ಮೇಲಕ್ಕೆ ಹೋಗಿ ಇಲ್ಲಿ ಡ್ಯಾಮೇಜ್ ಆಗೋ ಪ್ರಾಬ್ಲಮ್ ಇರುತ್ತೆ ಡಬಲ್ ಬಾಕ್ಸ್ ಕಡೆ. ಅದರಿಂದ ನೀವೇನು ಮಾಡಬೇಕು ಅಂದರೆ, ಈ ಪಾಯಿಂಟು ಬ್ಯಾಕ್ ಸೈಡು ಅಚ್ಚು ಫ್ರೇಮು ಡೌನಲ್ಲಿದ್ದಾಗ ಈ ವಾರ್ಪ್ದು ಅನ್ನೋದು ಥ್ರೆಡ್ ಅನ್ನೋದು ಡೌನಲ್ಲಿ ಇರಬೇಕಾಗುತ್ತೆ. ಯಾವ ಫ್ರೇಮ್ ಡೌನಲ್ಲಿದ್ದರೆ ಈ ರೀತಿ ಫ್ಲ್ಯಾಟ್ ಆಗಿರಬೇಕಾಗುತ್ತೆ. ಅದರಿಂದ ಈ ಶಟಲ್ಲು ಈ ರೀತಿ ಮೇಲೆ ಹೋಗೋದು ಅವಾಯ್ಡ್ ಆಗುತ್ತೆ. ನಿಮಗಿದು ಈ ವಾರ್ಪ್ ಥ್ರೆಡ್ ಅನ್ನೋದು ಫ್ಲ್ಯಾಟ್ ಆಗಿರೋದಕ್ಕೆ ಏನು ಮಾಡಬೇಕು ಅಂತ ಸಾಮಾನ್ಯವಾಗಿ ಗೊತ್ತಿರುತ್ತೆ ನಿಮಗೆ. ಮಾಮೂಲಿ ಈ ಥ್ರೆಡ್ಡು ಸ್ವಲ್ಪ ಲೂಸ್ ಮಾಡಿಕೊಂಡು ಡೌನ್ ಮಾಡಿಕೊಂಡು ಮತ್ತು ಈ ಕೆಳಗಡೆ ರಬ್ಬರ್ ಥ್ರೆಡ್ಡನ್ನು ಹೋಗಿದರೆ ರಿಪ್ಲೇಸ್ ಮಾಡ್ಕೊಬೇಕಾಗುತ್ತೆ. ಈ ಸಿಂಪಲ್ಲು ಒಂದು ರೀಸನ್ ಇದು ನಿಮಗೆ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ, ಆದರೂ ಹೇಳ್ತಾ ಇದ್ದೀನಿ. ರಬ್ಬರ್ ಥ್ರೆಡ್ ಏನೋ ಹೋಗಿದರೆ ಅಚ್ಚು ಫ್ರೇಮ್ದು ಚೇಂಜ್ ಮಾಡ್ಕೊಳ್ಳಿ. ಈಗ ಸೆಕೆಂಡ್ ರೀಸನ್ ಏನಪ್ಪ ಅಂದರೆ, ಈ ಅಚ್ಚುದು ಆದಮೇಲೆ ಬಾರ್ಡ್ರು ಅನ್ನೋದು ಅಷ್ಟೇ. ಬಾರ್ಡ್ರು ಅನ್ನೋದು ಈ ರೀತಿ ರೆಸ್ಟಲ್ಲಿ ಡೌನ್ ವಾರ್ಡಲ್ಲಿ ಇರೋದು, ಅದೇ ರೀತಿ ಹೇಳ್ದಂಗೆ ಈ ರೀತಿ ಫ್ಲ್ಯಾಟಾಗಿ ಡೌನಲ್ಲಿ ಇರಬೇಕಾಗುತ್ತೆ. ಇದೇನನ್ನ ಈ ರೀತಿ ಅಪ್ಪಲ್ಲಿ ಇತ್ತು ಅಂದರೆ ಅವಾಗೂ ಶಟಲ್ ಡ್ಯಾಮೇಜ್ ಆಗೋ ಪ್ರಾಬ್ಲಮ್ ಇರುತ್ತೆ. ಮತ್ತು ಥರ್ಡ್ ರೀಸನ್ ಏನಪ್ಪ ಅಂದರೆ, ನೀವು ಈ ರೀತಿ ಬಾರ್ಡ್ರದ್ದು ಟೆಂಪಲ್ ಯೂಸ್ ಮಾಡ್ತಾ ಇದ್ದರೆ ಈ ಟೆಂಪಲ್ಲು ಹೈಟಲ್ಲಿದ್ರೂ ಆ ರೀತಿ ಡ್ಯಾಮೇಜ್ ಆಗೋ ಪ್ರಾಬ್ಲಮ್ ಬರುತ್ತೆ. ಇವಾಗ ಇಲ್ಲಿ ನಾನು ಈ ಬಾರ್ಡ್ರು ಕೆಳಗಡೆ ಏನೂ ಯೂಸ್ ಮಾಡಿಲ್ಲ, ಅದು ಟೆಂಪಲ್ ಸೆಟ್ಟಿಂಗ್ ಅನ್ನೋದು ಸುಮ್ಮನೆ ಟಾಪಲ್ಲಿ ಇದೊಂದು ಶಾಫ್ಟ್ ಯೂಸ್ ಮಾಡಿದ್ದೀವಿ ಅಷ್ಟೇ, ನಮ್ಮದು ವಿ ಹಿಂಗೆ ಅಂತ. ನಾರ್ಮಲ್ಲಾಗಿ ಟೆಂಪಲ್ ಯೂಸ್ ಮಾಡ್ತೀವಿ, ಅದು ಸ್ಪೇರ್ ಇಲ್ಲೆಲ್ಲ ಫುಲ್ ಸೆಟ್ಟಿಂಗ್ ಇಲ್ಲ. ಇದು ಇಲ್ಲೊಂದು ಸ್ಪೇರ್ ಬರುತ್ತೆ, ಮುಳ್ಳು ಸೆಟ್ಟು ಅನ್ನೋದು, ಮುಳ್ಳುಗಳಿರೋವಂಥದ್ದು ರಿಂಗೆಲ್ಲ ಇರುತ್ತೆ ಅದರಲ್ಲಿ. ನಿಮ್ಗೆ ಗೊತ್ತಿರುತ್ತೆ ಟೆಂಪಲ್ ಸೆಟ್ ಅಂದಾಗ. ಅದು ಸ್ವಲ್ಪ ಮೇಲಕ್ಕಿದ್ರೂ ಈ ಶಟಲ್ ಡ್ಯಾಮೇಜ್ ಆಗೋ ಪ್ರಾಬ್ಲಮ್ ಅನ್ನೋದಿರುತ್ತೆ. ನೀವು ಅದನ್ನು ಚೆಕ್ ಮಾಡ್ಕೊಬೇಕಾಗುತ್ತೆ. ಅದನ್ನು ಚೆಕ್ ಮಾಡ್ಕೊಬೇಕಂದ್ರೆ ಈ ಬಾರ್ಡ್ರನ್ನ ಫುಲ್ಲು ಕೋಲು ಅನ್ನೋದನ್ನೆಲ್ಲ ಡಾಬಿ ವರ್ಕಿಂಗಲ್ಲಿ ಫುಲ್ಲು ರೆಸ್ಟ್ ಕೊಟ್ಬಿಟ್ಟು ಚೆಕ್ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಫ್ಲ್ಯಾಟಾಗಿ ಎಲ್ಲ ಡೌನಾಗಿ ವಿತೌಟ್ ವರ್ಕಿಂಗಲ್ಲಿ ಅಚ್ಚು ಫ್ರೇಮ್ನೆಲ್ಲ ನೀವು ಈ ರೀತಿ ಇಟ್ಕೊಂಡು ಈ ರೀತಿ ನೋಡಿದ್ರೆ ನೋಡಿ ಫ್ಲ್ಯಾಟಾಗಿ ಈ ರೀತಿ ಇರುತ್ತೆ ಶಟಲ್ಲು ಅನ್ನೋದು. ಇದನ್ನು ಈ ರೀತಿ ಟೆಂಪಲ್ಲು ಅನ್ನೋದು ಅಪ್ವಾರ್ಡಲ್ಲಿ ಹಿಂಗೇನ ಇದ್ದರೆ ಶಟಲ್ ನೋಡಿರಿ ಹಿಂಗಾಗುತ್ತೆ. ಈ ಪಾಯಿಂಟ್ ನೋಡಿ ಈ ರೀತಿ ಮೇಲಕ್ಕಿರುತ್ತೆ ಈ ಪಾಯಿಂಟು.
ಈ ಬಾರ್ಡ್ರ್ ಅನ್ನೋದು ಈ ರೀತಿ ಮೇಲಕ್ಕಿದ್ರೆ ಈ ರೀತಿ ಶಟಲ್ ಅನ್ನೋದು ಮೇಲಕ್ಕಾಗಿ ಡ್ಯಾಮೇಜ್ ಆಗೋ ಪ್ರಾಬ್ಲಮ್ ಬರುತ್ತೆ. ನೋಡಿ ಡೌನ್ ಈ ರೀತಿ ಇದ್ದಾಗ ಶಟಲ್ಲು ಅನ್ನೋದು ಈ ರೀತಿ ಡೌನ್ ಆಗುತ್ತೆ. ಈ ರೀತಿ ಫ್ಲ್ಯಾಟ್ ಆಗಿದ್ದಾಗ ನಿಮಗೆ ಈ ಪ್ರಾಬ್ಲಮ್ ಅನ್ನೋದು ಸಾಲ್ವ್ ಆಗುತ್ತೆ. ಈ ರೀತಿ ಇಟ್ಕೊಂಡು ಚೆಕ್ ಮಾಡಿ. ಒಂದೊಂದು ಸರಿ ಈ ರೀತಿ ಇದ್ದು ಮಗ್ಗ ಬ್ಯಾಕ್ವರ್ಡಲ್ಲಿದೆ. ಈಗ ಈ ಲೂಮ್ ಅನ್ನೊಂದು ಬ್ಯಾಕ್ವರ್ಡಲ್ಲಿದ್ದಾಗ ನಿಮಗೆ ಈ ರೀತಿ ಫ್ಲ್ಯಾಟಾಗಿ ಸರಿಯಾಗಿ ಕಾಣಿಸಿದ್ರು ನಿಮಗೆ ಈ ಟೆಂಪಲ್ ಅನ್ನೋದು ಮೇಲಿದ್ರೆ ಗೊತ್ತಾಗಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಲೂಮ್ನ ಈ ರೀತಿ ಸ್ವಲ್ಪ ಮುಂದೆ ಇಟ್ಕೊಂಡು ಈ ಶಟಲಿಂದ ಈ ಕ್ಲಾತ್ ಅನ್ನೋದು ಒಂದು 2 ಇಂಚು ಗ್ಯಾಪ್ ಇಟ್ಕೊಂಡು ಈ ರೀತಿ ಚೆಕ್ ಮಾಡಿದ್ರೆ ನಿಮಗೆ ಜಾಸ್ತಿ ಈ ಲೆವೆಲ್ಗೂ ಫ್ಲ್ಯಾಟಾಗಿ ಇರಬೇಕಾಗುತ್ತೆ. ಲೂಮ್ನ ಇಲ್ಲಿ ಈ ರೀತಿ ಪ್ಲೇಸ್ ಮಾಡಿಕೊಂಡು ಈ ಶಟಲ್ ನೋಡಿ ಎಷ್ಟು ಫ್ಲ್ಯಾಟ್ ಆಗಿದೆ, ಈ ಲೆಕ್ಕಕ್ಕೆ ಫ್ಲ್ಯಾಟ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಲೂಮ್ನ ಈ ರೀತಿ ಪ್ಲೇಸ್ ಮಾಡಿಕೊಂಡು ನೀವು ಟೆಂಪಲ್ ಯೂಸ್ ಮಾಡ್ತಾ ಇದ್ದರೆ ಆಲ್ಮೋಸ್ಟು ಈ ಶಟಲ್ ಅನ್ನೋದು ಈ ರೀತಿ ಜಾಸ್ತಿ ಮೇಲಕ್ಕೆ ಬಂದಿರುತ್ತೆ. ಇದನ್ನು ಈ ರೀತಿ ಮೇಲೆ ಇಲ್ದಿರೋ ಲೆಕ್ಕಕ್ಕೆ ನೀವು ಸರಿ ಮಾಡ್ಕೊಬೇಕಾಗುತ್ತೆ. ಆಲ್ಮೋಸ್ಟು ಜನರಲ್ಲಾಗಿ ಡಬಲ್ ಬಾಕ್ಸ್ ಕಡೆಯೇ ಲಳಿ ಡ್ಯಾಮೇಜ್ ಆಗೋದು ಈ ಶಟಲ್ ಅನ್ನೋದು. ಈ ಸೆಟ್ಟಿಂಗ್ನ ಮಾಡಿಕೊಂಡ್ರೆ ನಿಮ್ಗೆ ಆಲ್ಮೋಸ್ಟು ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೀವು ಇನ್ನೊಂದು ವಿಚಾರ ನೀವು ಮೈಂಡಲ್ಲಿ ಇಟ್ಕೊಬೇಕಾಗಿರೋ ವಿಷಯ ಅಂದರೆ ಈ ಡ್ಯಾಮೇಜಿಂದ ವಾರಪ್ ಥ್ರೆಡ್ಡು ಅನ್ನೋದನ್ನು ಕಟ್ಟಾಗೋ ಪ್ರಾಬ್ಲಮ್ಗಳು ಚಾನ್ಸ್ ಇರುತ್ತೆ. ಅದರಿಂದನೂ ನೀವು ಇದನ್ನು ಸರಿ ಮಾಡಿಕೊಂಡು ಅವಾಯ್ಡ್ ಮಾಡ್ಕೊಬೇಕಾಗುತ್ತೆ ಈ ಪ್ರಾಬ್ಲಮ್ ಅನ್ನೋದನ್ನ. ಇನ್ನೊಂದು ಪಾಯಿಂಟು, ಇವಾಗ ನಾನು ತೋರಿಸಿರೋ ರೀಸನ್ಗಳೆಲ್ಲ ಸರಿ ಮಾಡಿನೂ ನಿಮಗೆ ಪ್ರಾಬ್ಲಮ್ಮು ಸಾಲ್ವ್ ಆಗಿಲ್ಲ ಅಂದಾಗ ಈ ಶಟಲಲ್ಲೇ ಪ್ರಾಬ್ಲಮ್ ಇರುತ್ತೆ. ಶಟಲ್ಲು ಬೆಂಡಿರೋದಾಗಲಿ ಅಥವಾ ಅನ್ಬ್ಯಾಲೆನ್ಸ್ಡ್ ಆಗಿ ಇರೋವಂಥ ಪ್ರಾಬ್ಲಮ್ ಇರುತ್ತೆ. ಅದು ಯಾವ ರೀತಿ ಇರಬೇಕು ಅಂತ ಈ ಶಟಲ್ನು ಒಂದ್ಸರಿ ನೋಡ್ಬಿಡೋಣ. ನೋಡಿ, ಈ ರೀತಿ ಎರಡೂ ಕಡೆ ತಂಬಲ್ಲಿ ಈ ರೀತಿ ತೆಗೆದಾಗ ಶಟಲ್ಲು ಈ ರೀತಿ ರೊಟೇಟ್ ಆಗಬೇಕಾಗುತ್ತೆ. ಈ ರೀತಿ ನಮ್ಮ ಆಪೋಸಿಟ್ಗೆ ರೊಟೇಟ್ ಆದ್ರೇ ಶಟಲ್ ಸರಿಯಾಗಿದೆ ಅಂತ. ಒಂದು ವೇಳೆ ಈ ರೀತಿ ರೊಟೇಟ್ ಆಗಿಲ್ಲ ಅಂದರೆ ಶಟಲಲ್ಲೇ ಪ್ರಾಬ್ಲಮ್ ಇದೆ ಅಂತ ಅರ್ಥ ಆಗುತ್ತೆ. ನೋಡಿ ಯಾವ ರೀತಿ ರೊಟೇಟ್ ಆಗುತ್ತೆ ಅನ್ನೋದನ್ನ ಇನ್ನೊಂದ್ಸರಿ ನೋಡ್ಕೊಳ್ಳಿ. ಈಗ ನೋಡಿ, ಈ ರೀತಿ ರೊಟೇಟ್ ಆಗಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಆ ಡೈರೆಕ್ಷನ್ಗೆ ರೊಟೇಟ್ ಆದ್ರೇ ಶಟಲ್ಲು ನಾರ್ಮಲಾಗಿ ಸರಿಯಾಗಿದೆ ಅಂತ ಅರ್ಥ ಆಗೋದು. ಥ್ಯಾಂಕ್ಸ್ ಫಾರ್ ವಾಚಿಂಗ್.